Hello students, so as you know, I am Vivek Osur and I am doing the videos of this for giving to class 6, okay, that is Kerala Kam School Mudavadi. Okay, so the question now rises here. Okay, the question rises here now. We are discussing this chapter sorting materials into groups. So group maadudandre yenu, okay, what is grouping? So grouping should be based on one property, that whichever property you have to do. So my dearest students, so we are discussing this chapter sorting materials into groups. I hope you all are enjoying the teaching of mine. Okay, so please send the homework properly. And regarding this syllabus, yet now it is not discussed. I hope we will have only 6 chapters, even though if it shifted, if it postponed also, okay, we will have that and we will send that. How much syllabus is there that we can send you to your WhatsApp groups. So please watch all the videos. So that is my just one request. So you just go through the videos, yes, and watch them, all the videos. So here in this class we are discussing about two things. Here table 4.2, all of you look here, different types of objects that are made from the same material. So there will be the different type of objects which can be made from the same material. For example, wood. Wood is there. Can you see the wood there? Wood is there. So wood is made up of which materials? Chair it is made up of, table it is made up of, bluff, bullock cart and its wheels. Edhedralli agirthada nodrida, chair alli agirthada, table ready irthada, bluff negla irthada, bullock cart ettin gaadi and its wheels. Wheels andra gaali galu irthada. Paper, books, notebooks, newspaper, toys, calendars. Paper le enen ready aagtavu, books ready aagtavu, notebooks ready aagtavu, newspaper ready aagtavu, toys ready aagtavu. Toys andre gottada nimage, aatada samanugalu avu kuda ready aagtavu. Then calendars, calendars kuda en aagtavu ri, ready aagtavu. Okay, see illi en aagtada, so this is the thing. Leather, ಲೆದರ್ ಕೂಡ ರೆಡಿ ಆಗ್ತದ, ಲೆದರ್ ಕೂಡ ಎಂತ್ರಿಯಿಂದ ರೆಡಿ ಆಗ್ತದಪ್ಪ ಅಂದ್ರೆ ಚರ್ಮದಿಂದ ರೆಡಿ ಆಗ್ತಕ್ಕಂತ ಒಂದಿಷ್ಟು ಇದನ್ನ ಬರಿಬೇಕು. ಲೆದರ್ಲಿ ಏನೇನು ರೆಡಿ ಆಗ್ತದ ಹೇಳ್ರಿ, ನಾನು ಹೇಳ್ಕೊತ ಹೋಗ್ತೀನಿ. ಬೆಲ್ಟ್, ಬೆಲ್ಟ್ ರೆಡಿ ಆಗ್ಬೋದು ಲೆದರ್ಲೆ. ದೆನ್ ಲೆದರ್ ವಾಚಸ್, ಲೆದರ್ ಬಾಲ್. ಸೊ ಲೆದರ್ ಬಾಲ್, ಲೆದರ್ ವಾಚಸ್, ಲೆದರ್ ಬೆಲ್ಟ್. ಮತ್ತೇನಾಗ್ಬೋದು ಚರ್ಮದಲ್ಲಿ ಏನು ರೆಡಿ ಆಗ್ಬೋದು? ಲೆದರ್ ಪಾಕೆಟ್ಸ್, ಪರ್ಸ್. ಸೊ ಈ ಟೈಪ್ ನೀವು ಗೊತ್ತಿರ್ತಾವೆ ಲೆದರ್ಲೆ ರೆಡಿ ಆಗುವಂಥವು. ಸೊ ಚರ್ಮದಲ್ಲಿ ಯಾವ್ದು ರೆಡಿ ಆಗ್ತದಲ್ಲ, ದ್ಯಾಟ್ ಯು ಹ್ಯಾವ್ ಟು ರೈಟ್. ಓಕೆ, ದೆನ್ ಪ್ಲಾಸ್ಟಿಕ್ಸ್, ಪ್ಲಾಸ್ಟಿಕ್ಸ್ಲಿ ಏನು ರೆಡಿ ಆಗ್ತದೆ, ದ್ಯಾಟ್ ಒನ್ ಆಲ್ಸೋ ಹ್ಯಾವ್ ಟು ರೈಟ್. ಪ್ಲಾಸ್ಟಿಕ್ಲಿ ಏನು ರೆಡಿ ಆಗ್ಬೋದು ಹೇಳ್ರಿ? ಪ್ಲಾಸ್ಟಿಕ್ಲಿ ಪ್ಲಾಸ್ಟಿಕ್ ರೆಡಿ ಆಗ್ತದೆ. ಪ್ಲಾಸ್ಟಿಕ್ ಒಂದು, ಪ್ಲಾಸ್ಟಿಕ್ ಬಾಲ್. ದೆನ್ ಪ್ಲಾಸ್ಟಿಕ್ ಮಟೀರಿಯಲ್ಸ್ ಇರ್ತಾವೆ. ನೀವು ಸಂತಿಗೆ ಹೋದ್ರೆ ಅಂದ್ರೆ ಪ್ಲಾಸ್ಟಿಕ್ಸ್ ರೆಡಿ ಇದನ್ನು ಮಾಡ್ಕೊಡ್ತಾರೆ. ಪ್ಲಾಸ್ಟಿಕ್ ಮಟೀರಿಯಲ್ಸ್, ಪ್ಲಾಸ್ಟಿಕ್ ಬ್ಯಾಗ್ಸ್. ಪ್ಲಾಸ್ಟಿಕ್ ಅಂದ್ರೆ ಭಾಳ ಅದಾವೆ. ಪ್ಲಾಸ್ಟಿಕ್ ಮೊಬೈಲ್, ಮೊಬೈಲ್ ಶೀಟ್ ಕವರ್ ಇರ್ತದಲ್ಲ ಹಿಂದಿನ, ಅದು ಪ್ಲಾಸ್ಟಿಕ್ ಇರ್ಬೋದು. ಮೊಬೈಲ್ ಅನ್ಬೋದು, ಬ್ಯಾಕ್ ಪ್ಯಾನಲ್ ಅನ್ಬೋದು. ಅದಕ್ಕೆ ಮತ್ತೇನು ರೆಡಿ ಆಗ್ತಾವೆ ಪ್ಲಾಸ್ಟಿಕ್ಸ್ಲೇ? ಈ ಓನ್ಲಿ ಥಿಂಕ್, ಪ್ಲಾಸ್ಟಿಕ್. ಸೊ ಈ ಟೈಪ್ ಹೇಳ್ಬೋದು ನೀವು, ಒಂದು ಎರಡು ಮೂರು ಬರೆದ್ರೆ ಸಾಕು. ಕಾಟನ್, ಕಾಟನ್ಲಿ ಅಫ್ಕೋರ್ಸ್ ಡ್ರೆಸ್, ಕಾಟನ್ ಡ್ರೆಸ್. ದೆನ್ ಒನ್ ಇಸ್ ಕಾಟನ್ ಡ್ರೆಸ್. ಸೊ ಕಾಟನ್, ಸೊ ಡ್ರೆಸ್ಸಸ್, ಮ್ಯಾಕ್ಸಿಮಮ್ ಡ್ರೆಸ್ಸಸ್ ಬರ್ತಾವೆ ಕಾಟನ್ ಒಳಗೆ. ಎಕ್ಸೆಪ್ಟ್ ದ್ಯಾಟ್ ನಥಿಂಗ್ ವಿಲ್ ಕಮ್. ಸೊ ಕಾಟನ್ ಡ್ರೆಸ್ಸಸ್ ವಿಲ್ ಬಿ ಮೋರ್ ದ್ಯಾರ್. ಸೊ ಇವನ್ನೆಲ್ಲ ನಾವು ನೋಡ್ಬೋದು. ಮತ್ತು ಕಾಟನ್ದು ನೀವು ಲಿಸ್ಟ್ ಮಾಡ್ತಿದ್ರೆ ಮಾತ್ರ ಕಾಟನ್ ಮೆಟೀರಿಯಲ್ಸ್ ಯಾವ್ಯಾವ ಬರ್ತಾವೆ. ಸೊ ಕಾಟನ್ ಡ್ರೆಸ್ಸಸ್, ಕಾಟನ್ ಬ್ಯಾಗ್ಸ್,
cotton bags bartav, cotton dresses bartav, that you have to discuss. Okay, what do we find from these tables? ಈ ಟೇಬಲ್ಸ್ ಅಂದ್ರೆ ನಮ್ಗೆ ಏನ್ ಸಿಗ್ತದ ನೋಡ್ರಿ, ಇಲ್ಲಿ ಮ್ಯಾಲ ಒಂದ ಟೇಬಲ್ಸ್ ಅದ, ಆ ಟೇಬಲ್ಸ್ ಇಂದ ನಮ್ಗೆ ಏನ್ ಸಿಗ್ತದ? ವಾಟ್ ಡೂ ವಿ ಫೈಂಡ್ ಫ್ರಮ್ ದೀಸ್ ಟೇಬಲ್ಸ್? ಫಸ್ಟ್ ವಿ ಗ್ರೂಪ್ ಆಬ್ಜೆಕ್ಟ್ಸ್ ಇನ್ ಮೆನಿ ಡಿಫರೆಂಟ್ ವೇಸ್, ವಿ ದೆನ್ ಫೌಂಡ್ ದಟ್ ಆಬ್ಜೆಕ್ಟ್ ಅರೌಂಡ್ ಅಸ್ ಆರ್ ಮೇಡ್ ಆಫ್ ಡಿಫರೆಂಟ್ ಮೆಟೀರಿಯಲ್ಸ್. ವಿ ಗ್ರೂಪ್ ದ ಆಬ್ಜೆಕ್ಟ್ಸ್ ಇನ್ ಮೆನಿ ಡಿಫರೆಂಟ್ ವೇಸ್. ಅಟ್ ಟೈಮ್ಸ್ ಅನ್ ಆಬ್ಜೆಕ್ಟ್ ಇಸ್ ಮೇಡ್ ಆಫ್ ಅ ಸಿಂಗಲ್ ಮೆಟೀರಿಯಲ್, ಅನ್ ಆಬ್ಜೆಕ್ಟ್ ಕುಡ್ ಆಲ್ಸೋ ಬಿ ಮೇಡ್ ಆಫ್ ಮೆನಿ ಮೆಟೀರಿಯಲ್ಸ್. ಒಂದು ಆಬ್ಜೆಕ್ಟ್ ಅನ್ನು ಸಿಂಗಲ್ ಮೆಟೀರಿಯಲ್ ಏನು ಮಾಡಬಹುದು ಮತ್ತು ಅದನ್ನ ಮೆನಿ ಮೆಟೀರಿಯಲ್ಸ್ ಕೂಡ ಮಾಡಬಹುದು. ಅಂಡ್ ದೆನ್ ಅಗೇನ್ ಒನ್ ಮೆಟೀರಿಯಲ್ ಕುಡ್ ಬಿ ಯೂಸ್ಡ್ ಫಾರ್ ಮೇಕಿಂಗ್ ಮೆನಿ ಡಿಫ್ರೆಂಟ್ ಆಬ್ಜೆಕ್ಟ್ಸ್. ಸೇಮ್ ಥಿಂಗ್, ಒಂದು ಆಬ್ಜೆಕ್ಟ್ ಅನ್ನು ಒಂದು ಮೆಟೀರಿಯಲ್ ಮಾಡಬಹುದು, ಅದು ಆಬ್ಜೆಕ್ಟ್ ಅನ್ನು ಬೇರೆ ಮೆಟೀರಿಯಲ್ ಏನು ಮಾಡಬಹುದು. ಹೌದಾ? ಹೆಂಗ? ಒಂದು ಯಾವುದೋ ಫಾರ್ ಎಕ್ಸಾಂಪಲ್ ಒಂದು ಮಡಿಕೆ ಮಣ್ಣಿಲೇನು ಮಾಡಬಹುದು, ಸ್ಟೀಲ್ ಏನು ಒಂದು ಇದನ್ನು ಮಾಡಬಹುದು, ಸ್ಕೇಲ್ ಮೆಟಲ್ ಸ್ಕೇಲು ಇರ್ತದೆ, ಪ್ಲಾಸ್ಟಿಕ್ ಸ್ಕೇಲು ಇರ್ತದೆ, ವಾಚ್ ಪ್ಲಾಸ್ಟಿಕ್ ವಾಚಸ್, ನಾರ್ಮಲ್ ವಾಚಸ್ಸು ಬರ್ತಾವೆ, ಲೆದರ್ ವಾಚಸ್ಸು ಬರ್ತಾವೆ. ಸೊ ಈ ಟೈಪ್, ಸೊ ವಸ್ತು ಸೇಮ್, ಥಿಂಗ್ ಈಸ್ ಸೇಮ್, ಬಟ್ ಮಾಡ್ತಕ್ಕಂಥ ಮಟೀರಿಯಲ್ ಡಿಫ್ರೆಂಟ್ ಆಗ್ತದೆ. ಡ್ರೆಸ್ ಕಾಟನ್ ಡ್ರೆಸ್ಸಸ್ಸು ಬರ್ತಾವೆ, ಉಳಿದ ಡ್ರೆಸ್ಸಸ್ಸು ಬರ್ತಾವೆ. ಬ್ಯಾಗ್ಸ್ ಲೆದರ್ ಬ್ಯಾಗ್ಸು ಬರ್ತಾವೆ, ಕಾಟನ್ ಬ್ಯಾಗ್ಸು ಬರ್ತಾವೆ, ಪ್ಲಾಸ್ಟಿಕ್ ಬ್ಯಾಗು ಬರ್ತಾವೆ. ಬ್ಯಾಗ್ ಈಸ್ ಸೇಮ್ ಬಟ್ ಡೂಯಿಂಗ್ ಥಿಂಗ್ ಲೆದರ್ ಕಾಟನ್ ಬ್ಯಾಗ್, ಮೂರು ಪರಕ್ ಅದು. ಸೊ ಈ ಟೈಪ್ ಮಾಡ್ಬೋದು, ಅಥವಾ ಒಂದ ಆಬ್ಜೆಕ್ಟ್ಲಿ ಒಂದ ಮಟೀರಿಯಲ್ಲೇ ಮಟೀರಿಯಲ್ ಒಂದ ಇರ್ತದೆ, ಅದರಲ್ಲಿ ಡಿಫ್ರೆಂಟ್ ಆಬ್ಜೆಕ್ಟ್ಸ್ ಮಾಡ್ಬೋದು. ಈಗ ನಾವು ಮ್ಯಾಗ್ ನೋಡಿದೀವಿ, ಏನ್ ನೋಡಿದೀವಿ? ವುಡ್ ದಿ ಅಂದ್ರೆ ವುಡ್ ಇಸ್ ದ ಸೇಮ್ ಮಟೀರಿಯಲ್, ಅದರಲ್ಲಿ ಚೇರ್ ಮಾಡ್ಬೋದು, ಟೇಬಲ್ ಮಾಡ್ಬೋದು, ಪ್ಲಫ್ ಮಾಡ್ಬೋದು, ಬುಲಾಕ್ ಕಾರ್ಟ್ ಮಾಡ್ಬೋದು, ಅಂಡ್ ವೀಲ್ಸ್ ಮಾಡ್ಬೋದು. ವಿ ಕ್ಯಾನ್ ಡೂ ಚೇರ್, ಟೇಬಲ್, ಪ್ಲಫ್, ಬುಲಾಕ್ ಕಾರ್ಟ್ ಅಂಡ್ ಇಟ್ಸ್ ವೀಲ್ಸ್. ವೇರ್ ವಿ ಕನ್ಸಿಡರ್ ಪೇಪರ್, ಪೇಪರ್ ವಾಟ್ ವಿ ಕ್ಯಾನ್ ಡೂ? ವಿ ಕ್ಯಾನ್ ಡೂ ಬುಕ್ಸ್, ನೋಟ್ ಬುಕ್ಸ್, ನ್ಯೂಸ್ ಪೇಪರ್, ಟಾಯ್ಸ್ ಅಂಡ್ ಕ್ಯಾಲೆಂಡರ್ಸ್. ದೀಸ್ ಆಲ್ ಕ್ಯಾನ್ ಬಿ ಡನ್, ಇವೆಲ್ಲವನ್ನು ಕೂಡ ಮಾಡಬಹುದು. ಗೆಟಿಂಗ್ ಮೈ ಪಾಯಿಂಟ್? ಎಸ್. ವಾಟ್ ಡಿಸೈಡ್ಸ್ ವಿಚ್ ಮಟೀರಿಯಲ್ ಶುಡ್ ಬಿ ಯೂಸ್ಡ್ ಫಾರ್ ಮೇಕಿಂಗ್ ಎನಿ ಗಿವನ್ ಆಬ್ಜೆಕ್ಟ್? ಯಾವುದೇ ಗಿವನ್ ಆಬ್ಜೆಕ್ಟ್ ಅನ್ನು ಮಾಡ್ಬೇಕಂದ್ರೆ ಯಾವ್ದು ಡಿಸೈಡ್ ಮಾಡಬೇಕು? ಇಟ್ ಸೀಮ್ಸ್ ದಟ್ ವಿ ನೀಡ್ ಟು ನೋ ಮೋರ್ ಅಬೌಟ್ ಡಿಫ್ರೆಂಟ್ ಮಟೀರಿಯಲ್ಸ್. ಇದರಿಂದ ಏನ್ ಗೊತ್ತಾಗ್ತದೆ? ವಿ ಶುಡ್ ನೋ ಮೋರ್ ಅಬೌಟ್ ಡಿಫ್ರೆಂಟ್ ಮಟೀರಿಯಲ್ಸ್. ಡಿಫ್ರೆಂಟ್ ಮಟೀರಿಯಲ್ಸ್ ನಾವು ಏನೇನ್ ಮಾಡಬಹುದು ಅನ್ನೋದನ್ನ ತಿಳ್ಕೋಬೇಕು. ಅಂದ್ರೆ ಬಹಳಷ್ಟು ಮಟೀರಿಯಲ್ಸ್ ಬಗ್ಗೆ ಗೊತ್ತಿತ್ತಂದ್ರೆ ದೆನ್ ವಿ ಕ್ಯಾನ್ ಗೋ ಫಾರ್ ದ ಪ್ರಿಪರೇಷನ್. ನೌ ವಿ ವಿಲ್ ಗೋ ಫಾರ್ ಪ್ರಾಪರ್ಟೀಸ್ ಆಫ್ ಮಟೀರಿಯಲ್ಸ್. ವಾಟ್ ಆರ್ ದ ಪ್ರಾಪರ್ಟೀಸ್ ಆಫ್ ಮಟೀರಿಯಲ್ಸ್? ಮಟೀರಿಯಲ್ಸ್ ಪ್ರಾಪರ್ಟೀಸ್ ನೋಡೋಣ. ಕಲರ್ ಇಸ್ ನಾಟ್ ಮೇಡ್ ವಿತ್ ಅ ಪೀಸ್ ಆಫ್ ಕ್ಲಾತ್. ಹ್ಯಾವ್ ಯು ಎವರ್ ವಂಡರ್ಡ್ ವೈ ಅ ಟಂಬ್ಲರ್ ಇಸ್ ನಾಟ್ ಮೇಡ್ ವಿತ್ ಅ ಪೀಸ್ ಆಫ್ ಕ್ಲಾತ್? ಒಂದು ಪೀಸ್ ಆಫ್ ಕ್ಲಾತ್ ಟಂಬ್ಲರ್ ಅನ್ನ ಯಾಕೆ ಮಾಡುವುದಿಲ್ಲ? ಓಕೆ, ರೀಕಾಲ್ ಅವರ್ ಎಕ್ಸ್ಪೆರಿಮೆಂಟ್ಸ್ ವಿತ್ ಪೀಸಸ್ ಆಫ್ ಕ್ಲಾತ್ ಇನ್ ಚಾಪ್ಟರ್ 3 ಅಂಡ್ ಆಲ್ಸೋ ಕೀಪ್ ಇನ್ ಮೈಂಡ್ ದಟ್ ವಿ ಜನರಲಿ ಯೂಸ್ ಅ ಟಂಬ್ಲರ್ ಟು ಕೀಪ್ ಅ ಲಿಕ್ವಿಡ್. ವಿ ಜನರಲಿ ಯೂಸ್ ದ ಟಂಬ್ಲರ್ ಟು ಕೀಪ್ ಅ ಲಿಕ್ವಿಡ್. ಒಂದು ಟಂಬ್ಲರ್ ತಗೊಂಡಿರ್ತೀವಿ ನಾವು ಲಿಕ್ವಿಡ್ ಅನ್ನ ಇದನ್ನ ಮಾಡ್ಲಿಕ್ಕೆ, ಯೂಸಿಂಗ್ ಅ ಕ್ಲಾತ್ ಟಂಬ್ಲರ್ ಐತೆ ನೋಡ್ರಿ. ಅಲ್ಲಿ ಟಂಬ್ಲರ್ ಅಂದ್ರೆ ಗೊತ್ತಾಗ್ತದಲ್ಲ ನಿಮಗೆ, ಜಸ್ಟ್ ಲೈಕ್ ರುಮಾಲು. ಓಕೆ, ಸೊ ಅದರಲ್ಲಿ ಏನೇನು ಮಾಡ್ತೀವಿ ನಾವು? ಪೀಸ್ ಆಫ್ ಕ್ಲಾತ್ ಇರ್ತದೆ, ದೆನ್ ಆಲ್ಸೋ ಕೀಪ್ ಇನ್ ಮೈಂಡ್ ದಟ್ ವಿ ಜನರಲ್ ಯೂಸ್ ಅ ಟಂಬ್ಲರ್ ಟು ಕೀಪ್ ಅ ಲಿಕ್ವಿಡ್. ಲಿಕ್ವಿಡ್ ಹಾಕಿರ್ಲಿಕ್ಕೆ ಯೂಸ್ ಮಾಡ್ತೀವಿ. ಓಕೆ, ಅದು ಕ್ಲಾತ್ ಟಂಬ್ಲರ್ ಅದ ನೋಡ್ರಿ ಅಲ್ಲಿ. ದೇರ್ಫೋರ್ ವುಡ್ ಇಟ್ ನಾಟ್ ಬಿ ಸಿಲ್ಲಿ ಇಫ್ ಯು ವೇರ್ ಟು ಮೇಕ್ ಅ ಟಂಬ್ಲರ್ ಔಟ್ ಆಫ್ ಕ್ಲಾತ್? ವುಡ್ ಇಟ್ ನಾಟ್ ಬಿ ಸಿಲ್ಲಿ ಇಫ್ ವಿ ವೇರ್ ಟು ಮೇಕ್ ಅ ಟಂಬ್ಲರ್ ಔಟ್ ಆಫ್ ಕ್ಲಾತ್? ಕ್ಲಾತ್ ದಿಂದ ಟಂಬ್ಲರ್ ಮಾಡಿದೀವಿ ಅನ್ಕೋರಿ, ಅದ್ರ ನೀರ್ ಹಾಕಿಡಾತೀವ ಅಂದ್ರೆ ಹೊರಗೆ ಹೋಗ್ತದ ಇಲ್ಲ ನೀರ? ಈಸಿಯಾಗಿ ಹೊರಗೆ ಹೋಗ್ತದ. ಸೊ ಅದು ಕ್ಲಾತ್ಲೆ ಮಾಡಬಾರ್ದು. ಟಂಬ್ಲರ್ ಅಂದ್ರೆ ಹೆಂಗಿರ್ತದ ಇಲ್ಲಿದ ನೋಡ್ರಿ. ವಾಟ್ ವಿ ನೀಡ್ ಫಾರ್ ಟಂಬ್ಲರ್ ಇಸ್ ಗ್ಲಾಸ್, ಪ್ಲಾಸ್ಟಿಕ್, ಮೆಟಲ್ ಆರ್ ಅದರ್ ಸಚಿರ್ ಮಟೀರಿಯಲ್ ದಟ್ ವಿಲ್ ಹೋಲ್ಡ್ ವಾಟರ್. ಎಸ್, ಟಂಬ್ಲರ್ ಅಂದ್ರ ರುಮಾಲ್ ಅಲ್ಲ, ಸಾರಿ ನಾನು ರಾಂಗ್ ಹೇಳಿದೆ, ಟಂಬ್ಲರ್ ಇಸ್ ನಾಟ್ ರುಮಾಲ್, ಟರ್ಫ್ ಪಾಯಿಂಟ್ ಏನೋ ಬರ್ತದೆ. ಟಂಬ್ಲರ್ ಅಂದ್ರೆ ವಾಟರ್ ಅನ್ನು ಹೋಲ್ಡ್ ಮಾಡ್ತಕ್ಕಂಥ ಒಂದು ಏನನ್ಬೋದು ಆಬ್ಜೆಕ್ಟ್. ಸೊ ವಾಟ್ ವಿ ನೀಡ್ ಫಾರ್ ಅ ಟಂಬ್ಲರ್ ಇಸ್ ಗ್ಲಾಸ್. ಎದರಲ್ಲೇ ಮಾಡ್ಬೋದು ಟಂಬ್ಲರ್ ಅನ್ನ? ಗ್ಲಾಸ್ಲೆ ಮಾಡ್ಬೋದು, ಅಂದ್ರೆ ಅದು ನೀರ್ ಹಿಡ್ಕೋತದೆ. ಪ್ಲಾಸ್ಟಿಕ್ಸ್ಲೆ ಮಾಡ್ಬೋದು, ಅದು ನೀರ್ ಹಿಡ್ಕೋತದೆ.
ಮೆಟಲ್ ಆರ್ ಅದರ್ ಸಚ್ ಮಟೀರಿಯಲ್, ಮೆಟಲ್ ಏನು ಕೂಡ ಮಾಡಬಹುದು, ಅದು ಕೂಡ ನೀರು ಹಿಡ್ಕೋತದ. ಅದರ್ ಸಚ್ ಮಟೀರಿಯಲ್ ದಟ್ ವಿಲ್ ಹೋಲ್ಡ್ ವಾಟರ್, ವಾಟರ್ ಅನ್ನ ಹೋಲ್ಡ್ ಮಾಡ್ತಕ್ಕಂತ ಇನ್ನುಳಿದ ಮಟೀರಿಯಲ್ಸ್ ಗಳಲ್ಲೂ ಕೂಡ ನಾವು ಟಂಬ್ಲರ್ ಅನ್ನ ನೋಡಬಹುದು. ಸಿಮಿಲರ್ಲಿ ಇಟ್ ವುಡ್ ನಾಟ್ ಬಿ ವೈಸ್ ಟು ಯೂಸ್ ಪೇಪರ್ ಲೈಕ್ ಮಟೀರಿಯಲ್ಸ್ ಫಾರ್ ಕುಕ್ಕಿಂಗ್ ವೆಸಲ್ಸ್. ಕುಕ್ಕಿಂಗ್ ವೆಸಲ್ಸ್ ಅಂದ್ರೆ ಯಾವ್ಯಾವ ಬರ್ತಾವ ನೀವು ತಗೋರಿ, ಪಾತ್ರೆ, ಬೊಗಾಣಿ, ಹಂಚ, ಇನ್ನೂ ಬರ್ತಾವಲ್ಲ. ಸೊ ದೇರ್ ವಿಲ್ ಬಿ ಹೀಟ್ ಇಸ್ ದೇರ್. ಅಲ್ಲಿ ನೀವು ಪೇಪರ್ ಇದ್ರೆ ಏನಾಗ್ತದೆ, ಪೇಪರ್ ಮಟೀರಿಯಲ್ಸ್ ಹರಿದೋಗ್ಬಿಡ್ತದ, ಸುಟ್ಟು ಹೋಗ್ಬಿಡ್ತದ. ಸೊ ದೇರ್ ಯು ಹ್ಯಾವ್ ಟು ಯೂಸ್ ಮೆಟಾಲಿಕ್ ಮಟೀರಿಯಲ್ಸ್, ಅಲಾಯ್ಸ್, ಸ್ಟೀಲ್, ಕಾಪರ್, ಬೆಳ್ಳಿ ಪಾತ್ರೆಗಳು, ಮೇನ್ಲಿ ಸ್ಟೀಲ್ ಮಟೀರಿಯಲ್ಸ್ ವಿ ಯೂಸ್ ದೇರ್, ಹೌದಾ. ಸೊ ಅಲ್ಲಿ ಪೇಪರ್ ಗಳನ್ನ ಯೂಸ್ ಮಾಡಬಾರ್ದು. ಅಂದ್ರೆ ಡಿಪೆಂಡಿಂಗ್ ಅಪಾನ್ ದ ಪ್ರಾಪರ್ಟೀಸ್ ಆಫ್ ಮಟೀರಿಯಲ್ ವಿ ಹ್ಯಾವ್ ಟು ಯೂಸ್ ಇಟ್ ಇನ್ ಡಿಫ್ರೆಂಟ್ ಸಿಚುವೇಶನ್ಸ್. ಕುಕ್ಕಿಂಗ್ ಒಳಗೆ ಏನ್ ಮಾಡಬಾರ್ದು, ಅಲ್ಲಿ ಪೇಪರ್ ಮಟೀರಿಯಲ್ಸ್ ಯೂಸ್ ಮಾಡಬಾರ್ದು. ಈಗ ನೀರು ಹಾಕಿತ್ತು ಅಂದ್ರೆ ಅಲ್ಲಿ ಏನ್ ಮಾಡಬಾರ್ದು, ಕ್ಲಾತ್ ಮಟೀರಿಯಲ್ಸ್ ಯೂಸ್ ಮಾಡೋದು, ಕ್ಲಾತ್ ಅಂದ್ರೆ ನೀರು ಹೊರಗೆ ಹೋಗಿಬಿಡ್ತದೆ. ಸೊ ನೀರನ್ನು ಸ್ಟೋರ್ ಮಾಡುವ ಪ್ರಾಪರ್ಟಿ ಇರತಕ್ಕಂಥ ಮಟೀರಿಯಲ್ಸ್ ಅನ್ನು ನಾವಲ್ಲಿ ಯೂಸ್ ಮಾಡಬೇಕು. ವಿ ಸಿ ದೆನ್ ದಟ್ ವಿ ಚೂಸ್ ಅ ಮಟೀರಿಯಲ್ ಟು ಮೇಕ್ ಅನ್ ಆಬ್ಜೆಕ್ಟ್ ಡಿಪೆಂಡಿಂಗ್ ಆನ್ ಇಟ್ಸ್ ಪ್ರಾಪರ್ಟಿ. ಒಂದು ಮಟೀರಿಯಲ್ ನಾವು ಚೂಸ್ ಮಾಡ್ಬೇಕಂದ್ರೆ ವಿ ಹ್ಯಾವ್ ಟು ಚೂಸ್ ಆನ್ ಇಟ್ಸ್ ಪ್ರಾಪರ್ಟೀಸ್ ಅಂಡ್ ದ ಪರ್ಪಸ್. ಈಗ ನಾನು ಒಂದು ಮಟೀರಿಯಲ್ ಚೂಸ್ ಮಾಡಬೇಕು, ಎದಕ್ಕೆ ಚೂಸ್ ಮಾಡಬೇಕು, ಐ ಹ್ಯಾವ್ ಟು ಚೂಸ್ ಅ ಮಟೀರಿಯಲ್ ಫಾರ್ ಕುಕ್ಕಿಂಗ್. ದೆನ್ ದೇರ್ ಆರ್ ಟೂ ಥಿಂಗ್ಸ್, ವೆನ್ ಎವರ್ ಯು ಆರ್ ಚೂಸಿಂಗ್ ಮಟೀರಿಯಲ್ ಯು ಹ್ಯಾವ್ ಟು ಕೀಪ್ ಇನ್ ಮೈಂಡ್ ಟೂ ಥಿಂಗ್ಸ್ ಡಿಪೆಂಡಿಂಗ್ ಆನ್ ಇಟ್ಸ್ ಪ್ರಾಪರ್ಟಿ. ಫಸ್ಟ್ ಒನ್ ಅಂಡ್ ದ ಪರ್ಪಸ್ ಇಟ್ ಈಸ್ ಯೂಸ್ಡ್, ಯಾವ ಪರ್ಪಸ್ ಯೂಸ್ ಆಗತ್ತೈತಿ ಡಿಪೆಂಡಿಂಗ್ ಆನ್ ಇಟ್ಸ್ ಪ್ರಾಪರ್ಟಿ. ಈಗ ನೀರು ಹಾಕಕ್ಕೆ ಟಂಬ್ಲರ್ ಯೂಸ್ ಮಾಡತ್ತೀವಿ, ಅದು ಕ್ಲಾತ್ ಇತ್ತಂದ್ರೆ ನೀರು ಹೊರಗೆ ಹೋಗಿಬಿಡ್ತದ, ಪರ್ಪಸ್ ವಿಲ್ ಬಿ ವೇಸ್ಟ್ಫುಲ್. ಕುಕ್ಕಿಂಗ್ ಮಾಡತ್ತೀವಿ, ರೈಸ್ ಮಾಡತ್ತೀವೋ, ಫ್ರೈಡ್ ರೈಸ್ ಮಾಡತ್ತೀವೋ, ಏನೋ ಮಾಡತ್ತೀವಿ, ಕುಕ್ಕಿಂಗ್ ಮಾಡುವ ಮಟೀರಿಯಲ್ ಪೇಪರ್ಲೇ ಆಗಿತ್ತಂದ್ರೆ ಇಟ್ ವಿಲ್ ಬರ್ನ್, ಇಟ್ಸ್ ಆಫ್ ನೋ ಯೂಸ್, ದ ಪರ್ಪಸ್ ವಿಲ್ ಬಿ ಕ್ಯಾನ್ಸಲ್ಡ್. ಸೊ ವಿ ಹ್ಯಾವ್ ಟು ಕನ್ಸಿಡರ್ ಆಲ್ವೇಸ್ ಟೂ ಥಿಂಗ್ಸ್ ವೆನ್ ಎವರ್ ವಿ ಆರ್ ಚೂಸಿಂಗ್ ಅ ಮಟೀರಿಯಲ್, ದ ಪ್ರಾಪರ್ಟಿ ಆಫ್ ದ ಮಟೀರಿಯಲ್ ಅಂಡ್ ದ ಪರ್ಪಸ್ ಟು ಬಿ ಯೂಸ್ಡ್. ಯಾವ ಪರ್ಪಸ್ ಈ ಮಟೀರಿಯಲ್ ಯೂಸ್ ಆಗ್ಲಿಕ್ಕತ್ತದ ಅಂಡ್ ಯಾವ ಪ್ರಾಪರ್ಟಿಲೇ ಯೂಸ್ ಆಗ್ಲಿಕ್ಕತ್ತದ, ಪ್ರಾಪರ್ಟಿ ಆಫ್ ಮಟೀರಿಯಲ್ ಏನದ, ಎಂಥ ಪ್ರಾಪರ್ಟಿ ಅದ ಅದ್ರದ, ಅದು ನಾವು ಮಾಡ್ತಕ್ಕಂಥ ಪರ್ಪಸ್ಗೆ ಸೂಟೇಬಲ್ ಅದನೋ ಇಲ್ಲೋ, ಇವೆಲ್ಲವನ್ನ ಕನ್ಸಿಡರ್ ಮಾಡಬೇಕು, ಕನ್ಸಿಡರ್ ಮಾಡಿ ಅದನ್ನು ಯೂಸ್ ಮಾಡಬೇಕು. ಓಕೆ, ಸೊ ಹಂಗಾದ್ರೆ ಯಾವ ಪ್ರಾಪರ್ಟಿಯನ್ನು ನಾವು ಮೇನ್ಲಿ ಕನ್ಸಿಡರ್ ಮಾಡಬೇಕು? ಸಿ ಪ್ರಾಪರ್ಟೀಸ್ ಆಫ್ ಮಟೀರಿಯಲ್ಸ್ ಅಂತ ಕಲೀಲಿಕ್ಕತ್ತೀವಿ. ಸೊ ಮಟೀರಿಯಲ್ಸ್ ಅದು ಯಾವ್ಯಾವ ಪ್ರಾಪರ್ಟೀಸ್ ಅನ್ನ ಮೇನ್ಲಿ ಕನ್ಸಿಡರ್ ಮಾಡಬೇಕು? ಅಫ್ಕೋರ್ಸ್ ವಿ ಆರ್ ಡಿಸ್ಕಸಿಂಗ್ ಹಿಯರ್ ಪ್ರಾಪರ್ಟಿ ಒನ್, ದ ಅಪಿಯರೆನ್ಸ್ ಡಿಸ್ಕಸ್ ಮಾಡೋಣ, ಹಾರ್ಡ್ನೆಸ್ ಡಿಸ್ಕಸ್ ಮಾಡೋಣ, ಸಾಲುಬಲ್ ಆಯ್ತು ಇನ್ಸಾಲುಬಲ್ ಆಯ್ತು ಅದನ್ನ ಡಿಸ್ಕಸ್ ಮಾಡೋಣ, ಸಿಂಕ್ ಆಗ್ತೈತೋ ಫ್ಲೋಟ್ ಆಗ್ತೈತೋ ಅದನ್ನ ಡಿಸ್ಕಸ್ ಮಾಡೋಣ, ಅದರ ಟ್ರಾನ್ಸ್ಪರೆನ್ಸಿ ಎಷ್ಟೈತೆ ಅದನ್ನ ಡಿಸ್ಕಸ್ ಮಾಡೋಣ. ಸೊ ಎಲ್ಲವನ್ನ ನಾವು ಡಿಸ್ಕಸ್ ಮಾಡೋಣ. ಪ್ರಾಪರ್ಟೀಸ್ ಆಫ್ ಮಟೀರಿಯಲ್ಸ್ ಯಾವ್ಯಾವ ಡಿಸ್ಕಸ್ ಮಾಡೋದು ಒಂದೊಂದು ಡಿಸ್ಕಸ್ ಮಾಡ್ಕೋತ ಹೋಗೋಣ. ಅಪಿಯರೆನ್ಸ್ ಅಂದ್ರೆ ಅದು ಹೆಂಗ್ ಕಾಣ್ತದ, ಮಟೀರಿಯಲ್ ಶೇಪ್ ಹೆಂಗದ, ಕಾಣ್ತದ ಹೆಂಗ, ಅಪಿಯರೆನ್ಸ್ ಒಳಗೆ ಬರ್ತದ. ಹಾರ್ಡ್ನೆಸ್, ಹಾರ್ಡ್ನೆಸ್ ಎಷ್ಟದ, ಇಸ್ ಇಟ್ ಟು ಹಾರ್ಡ್ ಆರ್ ಇಸ್ ಇಟ್ ಟು ಸಾಫ್ಟ್, ಇಸ್ ಇಟ್ ಇನ್ ದ ಮಿಡಲ್, ದಟ್ ಒನ್. ಸಾಲುಬಲ್ ಆರ್ ಇನ್ಸಾಲುಬಲ್ ಇನ್ ವಾಟರ್, ಕರಗ್ತದನು ಕರಗಂಗಿಲ್ಲೋ ನೀರೊಳಗೆ, ಅದು ಕೂಡ ಮ್ಯಾಟರ್ ಆಗ್ತದೆ. ಫ್ಲೋಟ್ ಆರ್ ವಾಟರ್, ಫ್ಲೋಟ್ ಆರ್ ಸಿಂಕ್ ಇನ್ ವಾಟರ್ ಅಂದ್ರೆ ತೇಲ್ತದನು ಮುಳುಗ್ತದನು ನೀರೊಳಗೆ, ದಟ್ ಆಲ್ಸೋ ಶುಡ್ ಮ್ಯಾಟರ್. ಟ್ರಾನ್ಸ್ಪರೆನ್ಸಿ, ಸೊ ಪಾರದರ್ಶಕವಾಗೈತೆ ಅಂದ್ರೆ ಟ್ರಾನ್ಸ್ಪರೆನ್ಸಿ ಅಂದ್ರೆ ಏನು, ಈಗ ನಾನು ನೋಡಿದ್ನಿ ಅಂದ್ರೆ ಅದರಿಂದ ಆಬ್ಜೆಕ್ಟ್ ಅಚ್ಚ ಕಡೆ ಕಾಣ್ಬೇಕು. ಈ ಗ್ಲಾಸ್ ನಾನು ಇಲ್ಲಿ ಮುಂದೆ ಹಿಡಿದ್ನಿ, ಅಚ್ಚ ಕಡೆ ಆಬ್ಜೆಕ್ಟ್ ಕಾಣ್ತದ, ಬಟ್ ನನ್ನ ಕೈ ಹಿಡಿದ್ರೆ ಕಾಣ್ತದ, ಮೈ ಹ್ಯಾಂಡ್ ಈಸ್ ನಾಟ್ ಟ್ರಾನ್ಸ್ಪರೆಂಟ್. ಸಿಮಿಲರ್ ಇಫ್ ಐ ಪುಟ್ ದ ಗ್ಲಾಸ್ ಇಯರ್ ದ ಅದರ್ ವಿಲ್ ಅಪಿಯರ್, ಇಫ್ ಐ ಪುಟ್ ಅ ಕ್ಲಾತ್ ಇಯರ್ ದಟ್ ವಿಲ್ ನಾಟ್ ಅಪಿಯರ್. ನೆಕ್ಸ್ಟ್ ಆಬ್ಜೆಕ್ಟ್ ಒಂದಲ್ಲ, ಬಟ್ ಇಫ್ ಐ ಪುಟ್ ಅ ಗ್ಲಾಸ್ ಇಯರ್ ದ ಆಬ್ಜೆಕ್ಟ್ ವಿಲ್ ಅಪಿಯರ್. ಸೊ ದಿಸ್ ಇಸ್ ಟ್ರಾನ್ಸ್ಪರೆನ್ಸಿ. ದೆನ್ ದಿಸ್ ಒನ್ ವಿ ಹ್ಯಾವ್ ಟು ಡಿಸ್ಕಸ್, ಸೊ ಒನ್ ಬೈ ಒನ್ ವಿ ವಿಲ್ ಡಿಸ್ಕಸ್. ಸೊ ಫಸ್ಟ್ ಒನ್ ಟುಡೇ, ಸೊ ವಿ ಕ್ಯಾನ್ ಡಿಸ್ಕಸ್ ಅಪಿಯರೆನ್ಸ್. ಸೊ ಅಪಿಯರೆನ್ಸ್ ಅನ್ನು ನಾವು ಡಿಸ್ಕಸ್ ಮಾಡ್ಬೋದು. ಐ ಥಿಂಕ್ ವಿ ಕ್ಯಾನ್ ಡಿಸ್ಕಸ್ ಇನ್ ದ ನೆಕ್ಸ್ಟ್ ಕ್ಲಾಸ್ ಅಪಿಯರೆನ್ಸ್ ಅಂಡ್ ಹಾರ್ಡ್ನೆಸ್, ಸಾಲುಬಲ್ ಆರ್ ಇನ್ಸಾಲುಬಲ್. ಸೊ ವಿ ಆಲ್ ಡಿಸ್ಕಸ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಸೊ 90% ಐ ಆಮ್ ಫಿಕ್ಸ್ಡ್, ಸೊ ಓನ್ಲಿ 6 ಚಾಪ್ಟರ್ಸ್ ಐ ಆಮ್ ಗೋಯಿಂಗ್ ಟು ಕೀಪ್ ಫಾರ್ ಯುವರ್ ಫಸ್ಟ್ ಟರ್ಮ್ ಎಕ್ಸಾಮ್. ಐ ಡೋಂಟ್ ನೋ ವೆನ್ ದ ಎಕ್ಸಾಮ್ ಇಸ್, ಮ್ಯಾಕ್ಸಿಮಮ್ ಐ ವಿಲ್ ಕೀಪ್ 6 ಚಾಪ್ಟರ್ಸ್, ಬಟ್ ಲಘು ಇಟ್ರಂದ್ರೆ 5 ಚಾಪ್ಟರ್ಸ್ನು ಇಡ್ಬಹುದು ನಾನು.
ಯಾಕಂದ್ರೆ ಸೆವೆಂತಿಗೆ ಫೈವ್ ಚಾಪ್ಟರ್ಸ್ ಅಷ್ಟು ಆಗಿದೆ, ಅವ್ರದ್ದು ಸಿಕ್ಸ್ ಆದರೆ ನಿಮಗೆ ಸಿಕ್ಸ್, ಅವ್ರಿಗೆ ಸಿಕ್ಸ್, ಏಟ್ದವ್ರಿಗೆ ಸಿಕ್ಸ್ ಇಡೂನು. ಇಲ್ಲ ಅಂದರೆ ಸಿಕ್ಸ್ ಮುಗಿಲಿ, ವಿ ವಿಲ್ ಕೀಪ್ ಓನ್ಲಿ ಫೈವ್ ಚಾಪ್ಟರ್ಸ್, ನಿಮಗೆ ಫೈವ್, ಅವ್ರಿಗೆ ಫೈವ್, ಅವ್ರಿಗೆ ಫೈವ್, ಎಲ್ಲರಿಗೆ ಫೈವ್ ಫೈವ್ ಇಡ್ಲಿಕ್ಕೆ ಬರ್ತದೆ. ಸೊ ದಟ್ ಒನ್ ವಿಲ್ ಥಿಂಕ್ ಅಬೌಟ್ ದಟ್. ಸೊ ಐ ಹೋಪ್ ದಿಸ್ ಮಚ್ ಇಸ್ ಕ್ಲಿಯರ್. ಸೊ ಪ್ಲೀಸ್ ಡೂ ಸಮ್ ವರ್ಕ್ ಇನ್ ಯುವರ್ ಹೋಮ್. ಓಕೆ, ಸೊ ಅಪಿಯರೆನ್ಸ್, ಹಾರ್ಡ್ನೆಸ್, ಸಾಲುಬಲ್ ಆರ್ ಇನ್ಸಾಲುಬಲ್, ಆಬ್ಜೆಕ್ಟ್ಸ್ ಮೇ ಫ್ಲೋಟ್ ಆರ್ ಸಿಂಕ್ ಇನ್ ವಾಟರ್, ದಟ್ ಆಲ್ ವಿ ಡಿಸ್ಕಸ್. ಓಕೆ, ನಾಟ್ ಅ ಪ್ರಾಬ್ಲಮ್ ಎಟ್ ಆಲ್. ಸೊ ದಿಸ್ ಇಸ್ ವೆರಿ ಮಚ್ ಇಂಪಾರ್ಟೆಂಟ್ ಚಾಪ್ಟರ್. ಸೊ ಓದ್ರಿ ಚಲೋ ತಂಗೆ, ಧ್ಯಾನ ಅದು ಮಾಡಿರಿ ಒಂದು ಫೈವ್ ಮಿನಿಟ್ಸ್ ಡೈಲಿ, ಒಂದು ಫೈವ್ ಮಿನಿಟ್ಸ್ ಧ್ಯಾನ ಮಾಡಿರಿ. ಧ್ಯಾನ ಮಾಡಿ ಓದಕ್ಕೆ ಸುಮ್ಮನೆ ಧ್ಯಾನ ಮಾಡೋದ್ರಿಂದ ನೋಡಿರಿ, ಕೊರೋನಾ ಸಿಚುವೇಶನ್ ಅದ ಈಗ. ಸೊ ಧ್ಯಾನ ಮಾಡೋದ್ರಿಂದ ಮಾನಸಿಕ ಶಕ್ತಿ ಹೆಚ್ಚಾಗ್ತದೆ, ಬಿಸಿನೀರು ಕುಡಿಯೋದ್ರಿಂದ ದೈಹಿಕ ಶಕ್ತಿ ಹೆಚ್ಚಾಗ್ತದೆ. ಸೊ ಎರಡೋದ್ರಿಂದ ಏನಾಗ್ತದೆ, ಪಾಸಿಟಿವ್ ಥಿಂಕ್ ಮಾಡ್ಕೋತೇವೆ ರೀ, ಭಯ ಮಾಡಿ ಏನು ಬೇಡ, ಥಿಂಕ್ ಪಾಸಿಟಿವ್, ಬಿ ನಾರ್ಮಲ್. ಓಕೆ, ಸೊ ನಥಿಂಗ್ ವಿಲ್ ಹ್ಯಾಪನ್, ಜಸ್ಟ್ ಬಿ ಪಾಸಿಟಿವ್, ಜಸ್ಟ್ ರೀಡ್ ವೆಲ್. ಸೊ ಏನು ಸಮಸ್ಯೆ ಆಗ್ಯದ ಅಂದ್ರೆ, ಈ ಕೊರೋನಾದಿಂದ ಅಫ್ಕೋರ್ಸ್ ನಿಮ್ಮ ಸಿಲೆಬಸ್ ಕಟ್ ಆಗ್ತದೆ, ಆದ್ರೆ ಓಕೆ, ಬಟ್ ನಿಮ್ಮ ನಾಲೆಜಿಗೆ ಹೊಡೆತ ಕೊಡ್ತದೆ ಸ್ವಲ್ಪ ಪ್ರಮಾಣದಲ್ಲಿ. ಓಕೆ, ಅದ್ರ ಸಲುವಾಗಿ ಏನು ಮಾಡಬೇಕು, ನೀವು ಓದ್ಕೋತಾ ಇರಬೇಕು. ಸೊ ಅನಿವಾರ್ಯ ಆಗಿಬಿಟ್ಟದ ಸಿಚುವೇಶನ್ಸ್, ವಿ ಕೆನ್ ನಾಟ್ ಡಿನೈ ದ್ಯಾಟ್. ಸಿ ಯಾರೂ ಏನು ಮಾಡೋಕ್ಕೆ ಬರಲಾರ್ದಂಗೆ ಆಗಿಬಿಟ್ಟದ ಸಿಚುವೇಶನ್. ಓಕೆ, ಸೊ ಅದ್ರ ಸಲುವಾಗಿ ವಿ ಕೆನ್ ನಾಟ್ ಡಿನೈ ದ್ಯಾಟ್. ಸೊ ನಮ್ಮ ಆದಷ್ಟು ನಾವು ಒಂದು ಸ್ವಲ್ಪ ನಾಲೆಜ್ ಗೇನಿಂಗ್ ಇರಬೇಕು ನಮ್ದು, ಯಾಕಂದ್ರೆ ವಿ ಡೋಂಟ್ ನೋ ದ ಸಿಚುವೇಶನ್ ನೆಕ್ಸ್ಟ್. ಸೊ ನಾಲೆಜ್ ಗೇನಿಂಗ್ ಇರಬೇಕು. ಡೋಂಟ್ ರೀಡ್ ಫಾರ್ ದ ಎಕ್ಸಾಮ್ ಪರ್ಪಸ್ ಆರ್ ಸಿಲೆಬಸ್ ಪರ್ಪಸ್, ನಿಮಗೆ ಒಂದು ನಾಲೆಜ್ ತೊಗೊಳ್ಳೋದು ಮೇನ್ಲಿ ಸೈನ್ಸ್ ಮ್ಯಾತ್ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಒಳಗೆ. ಓಕೆ, ಸೊ ಟೇಕ್ ದ ನಾಲೆಜ್, ನಾಲೆಜ್ ಈಸ್ ಇಂಪಾರ್ಟೆಂಟ್ ದ್ಯಾನ್ ಎನಿಥಿಂಗ್ ಹಿಯರ್. ಓಕೆ, ಆ್ಯಂಡ್ ಆ್ಯಸ್ ಆಲ್ರೆಡಿ ಐ ಟೋಲ್ಡ್, ವಿವೇಕ್ ಹೊಸೂರ್ ಅಂತ ನಂದು ಯೂಟ್ಯೂಬ್ ಚಾನಲ್ ಅದ, ನೀವು ಹೋಗಿ ವಿವೇಕ್ ಹೊಸೂರ್ ಅಂತ ಹೊಡಿಬೇಕು ಯೂಟ್ಯೂಬ್ದಾಗ. ಸೊ ಎರಡು ಮೂರನೇದು ಅಥವಾ ನಾಲ್ಕನೇದು ನಂದ ಇರ್ತದೆ ಲಿಂಕ್. ಸೊ ನಂದ ಫೋಟೋ ಅದ. ಸೊ ಅಲ್ಲಿ ನೀವು ಅದನ್ನು ಓಪನ್ ಮಾಡಿದ್ರಿ ಅಂದರೆ ನಿಮ್ಗೆ ಸಾಕಷ್ಟು ವಿಡಿಯೋಸ್ ಸಿಗ್ತಾವೆ. ಆ ವಿಡಿಯೋಸನ್ನು ದಯವಿಟ್ಟು ತಾವು ನೋಡಬೇಕು. ಓಕೆ, ಅಲ್ಲೇ ನಾನು ಡಿಫ್ರೆನ್ಸ್ ಟಿಕ್ಟಾಕ್ ವಿಡಿಯೋಸ್ ನೋಡೋಕೆ ಹೋಗ್ಬೇಡ್ರಿ, ಇದು ಕಂಪಲ್ಸರಿ ಅಲ್ಲ. ಓಕೆ, ಟಿಕ್ಟಾಕ್ ವಿಡಿಯೋಸ್ ನೋಡೋಕೆ ಹೋಗ್ಬೇಡ್ರಿ, ಓದೋದ್ ವಿಡಿಯೋಸ್ ಅದು ಅವ್ನು ನೋಡೋಕೆ ಹೋಗ್ಬೇಡ್ರಿ, ನಾನು ಸ್ಟಡಿ ರಿಲೇಟೆಡ್ ಏನು ಹೇಳಿದ್ದೀನಲ್ಲ ಅವ್ನು ನೋಡಿರಿ. ಕಾನ್ಸಂಟ್ರೇಷನ್ ಪವರ್ ಹೆಂಗೆ ಹೆಚ್ಚು ಮಾಡ್ಕೋಬೇಕು, ಮೋಟಿವೇಶನ್ ಏನೇನು, ಹ್ಯಾಪಿಯಾಗಿ ಹೆಂಗಿರಬೇಕು, ದೆನ್ ಸ್ಟಡಿ ಹೆಂಗೆ ಮಾಡ್ಬೇಕು ಲಾಸ್ಟ್ ಟು ಟು ತ್ರೀ ಮಂತ್ಸ್ ಇದ್ದಾಗ, ಮೆಡಿಟೇಷನ್ ಮಾಡೋದ್ರಿಂದ ಆಗುವ ಲಾಭಗಳೇನು, ಸೊ ಇವೆಲ್ಲ ಅದಾವೆ. ಸೊ ಅವುಗಳನ್ನ ನೀವು ನೋಡ್ಬೋದು. ಸೊ ಓಕೆ, ವಿಲ್ ಸಿ ದ ರಿಮೈನಿಂಗ್ ಥಿಂಗ್ಸ್ ಇಂದ ದ ಅಪ್ಕಮಿಂಗ್ ಕ್ಲಾಸಸ್. ಓಕೆ, ಥ್ಯಾಂಕ್ ಯು. ಬರೀ ಸ್ಕೂಲಿಗೆ ಬಂದಾಗ ಅದು ಭೇಟಿ ಆಗಿರ್ತದೆ, ದಯವಿಟ್ಟು ಪ್ಲೀಸ್. ಬಾಯ್.